ಬಹಳ ಮುಖ್ಯವಾಗಿ ಹಿಂದಿ ರಾಷ್ಟ್ರಭಾಷೆ ಯಾವತ್ತೂ ಆಗಿಲ್ಲ, ನಮ್ಮ ಹೋರಾಟಗಳಿದ್ದಾಗ ಯಾವತ್ತೂ ಆಗಕ್ಕೂ ಬಿಡಲ್ಲ. ಯಾಕೆಂದರೆ ಈ ಒಂದು ದೇಶಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಂದು ಭಾಷೆ ರಾಷ್ಟ್ರಭಾಷೆ ಅನ್ನೋದಿಲ್ಲ. ನಮಗೆ ಇಂಗ್ಲೀಷು ಹಿಂದಿ ಅನ್ನೋದು ಅಧಿಕೃತ ಭಾಷೆಗಳು. ನಮ್ಮ ಹೋರಾಟ ಏನಂದರೆ 8 ಶೆಡ್ಯೂಲಲ್ಲಿರೋ 22 ಭಾಷೆಗಳು ಸಹ ಅಧಿಕೃತ ಭಾಷೆಗಳಾಗಬೇಕು. ಅಜಯ್ ದೇವ್ಗನ್ ಅನ್ನೋದು ಮಾತಾಡಿದ ವ್ಯಕ್ತಿ, ಅವರು ಒಂದು ರೀತಿ ಅಜ್ಞಾನದ ಮಾತುಗಳು ಮತ್ತು ದುರಾಂಕಾರದ ಮಾತುಗಳು ಆಡಿದ್ದಾರೆ. ನಮಗೆ ಒಂದು ಮಾತು ಕೇಳಿದ್ದೀನಿ, ಏನು ಕೇಳಿದ್ದೀನಿ ಅಂದರೆ, ನೀವು ಬಾಯಿ ಮುಚ್ಕೊಂಡು ಮೂರ್ಖ ಅನ್ಕೊಳ್ಳೋದೆ ವಾಸಿ, ಬಾಯಿ ತೆಗೆದು ಅದನ್ನು ಸಾಬೀತುಪಡಿಸೋದಕ್ಕಿಂತ. ಸೊ ಆ ನಿಟ್ಟಿನಲ್ಲಿ ಅಜಯ್ ದೇವ್ಗನ್ ಅಂಥವರು ಅದನ್ನು ಒಂದು ರೀತಿ ಆ ಮಾತು ಭಾಳ ಸೂಕ್ತ ಆಗ್ತಾರೆ. ನಮಗೆ ಭಾಷೆಯ ವಿಚಾರಗಳಲ್ಲಿ ಇವತ್ತಿನ ದಿನ 75 ವರ್ಷಗಳಿಂದ ಈ ಕಾಂಗ್ರೆಸ್ಸು, BJP ಪಕ್ಷಗಳು, ಈ ಡೆಲ್ಲಿ ಪಕ್ಷಗಳಿಂದ ಒಂದು ರೀತಿ ಹಿಂದಿ ಹೇರಿಕೆ ನಡೀತಾ ಇದೆ. 1968ನಲ್ಲಿ ಇಂದಿರಾ ಗಾಂಧಿ 3-ಲ್ಯಾಂಗ್ವೇಜ್ ಫಾರ್ಮ್ಯುಲಾ ತಂದರು. ಇವತ್ತಿಗೂ ನ್ಯಾಷನಲ್ ಎಜುಕೇಷನ್ ಪಾಲಿಸಿನಲ್ಲೂ 3-ಲ್ಯಾಂಗ್ವೇಜ್ ಫಾರ್ಮ್ಯುಲಾ ಇದೆ. ನಮಗೆ ಕರ್ನಾಟಕಕ್ಕೆ 3-ಲ್ಯಾಂಗ್ವೇಜ್ ಫಾರ್ಮ್ಯುಲಾ ಅಗತ್ಯ ಇಲ್ಲ. ನಮಗೆ ಕನ್ನಡ ಮತ್ತು ನಮ್ಮ ಕರ್ನಾಟಕ ಭಾಷೆಗಳಿಗೆ ನಾವು ಎತ್ತಿಡಬೇಕು. ಕನ್ನಡ ಮತ್ತು ಕರ್ನಾಟಕ ಭಾಷೆ ಎತ್ತಿಡಬೇಕು ಅಂದರೆ ನಮಗೆ ಇಲ್ಲಿ ತುಳು, ಕೊಡವ, ಬ್ಯಾರಿ, ಲಂಬಾಣಿ, ಉರ್ದು ಯಾವ್ಯಾವ ಭಾಷೆಗಳಿಗೆ ನಮ್ಮ ಕರ್ನಾಟಕ ಮಣ್ಣಲ್ಲಿ ಬೆಳೆದಿದೆಯೋ, ಆದಿವಾಸಿ ಅಲೆಮಾರಿಗ ಭಾಷೆಗಳು ಮತ್ತು ಯಾವ್ಯಾವ ಭಾಷೆಗಳು ಪ್ರತ್ಯೇಕ ರಾಜ್ಯ ಇಲ್ವೋ, ನಾವು ಕರ್ನಾಟಕದಲ್ಲಿ ಕನ್ನಡ ಥರ ಜೊತೆ ನಾವು ಎಲ್ಲ ಭಾಷೆಗಳನ್ನ ನೋಡ್ಕೊತೀವಿ. ಇತಿಹಾಸ ನೋಡಿದ್ರೆ ಭಾಷೆಗಳ ಹೋರಾಟದಿಂದ ದೇಶಗಳು ವಿಭಜನೆ ಆಗಿದ್ದಾವೆ. ಅದು ಒಂದು ಉರ್ದು ಹೇರಿಕೆ ಮಾಡಿ ಬಾಂಗ್ಲಾದ ಮೇಲೆ ಪಾಕಿಸ್ತಾನ ಅನ್ನೋದು ಎರಡು ಭಾಗ ಆಯಿತು, ಮತ್ತು ಒಂದು ಅಂತರ್ಯುದ್ಧ ಅನ್ನೋದು ನಡೆದಿದೆ ಶ್ರೀಲಂಕಾದಲ್ಲಿ ಎಷ್ಟೋ ದಶಕಗಳ ಕಾಲ ಸಿಂಗಾಲ ತಮಿಳುಗಳ ಸಮಸ್ಯೆಗಳ ನಡುವೆ. ಸೊ ಈ ನಿಟ್ಟಿನಲ್ಲಿ ಹಿಂದಿ ಹೇರಿಕೆ ಮಾಡಿದಷ್ಟು ನಮಗೆ ಹಿಂದಿಯೇತರರು, ಬಹುಸಂಖ್ಯಾತರು ಹಿಂದಿಯೇತರರೇ. ಸೊ ಆ ನಿಟ್ಟಿನಲ್ಲಿ ನಮಗೆ ಇತಿಹಾಸದ 3,000 ವರ್ಷದ ತಮಿಳ ವಿಚಾರ ಆಗಿರ್ಬೋದು, ಇತಿಹಾಸದ ಭಾಷೆ ಆಗಿರ್ಬೋದು, 2,500 ವರ್ಷದ ಕನ್ನಡದ ಇತಿ, ನಮ್ಮದೇ ಆದ ಭಾಳ ಅದ್ಭುತವಾದ ಸಾಹಿತ್ಯ, ಸಾಂಸ್ಕೃತಿಕ ಜಾನಪದ ಲೋಕ, ಸಾಂಸ್ಕೃತಿಕ ಪ್ರಪಂಚ ನಮ್ಮ ಕನ್ನಡದಲ್ಲಿದೆ. ಹಿಂದಿ ಅನ್ನೋದು ಒಂದು ಬಚ್ಚಾ ಭಾಷೆ, ಅದು ಒಂದು ಇವಾಗ ಬಂದಿರೋದು. ಸೊ ಆ ನಿಟ್ಟಿನಲ್ಲಿ ಅವ್ರದ್ದು ಒಂದು ಪ್ರೇಮ್ಚಂದ್ ಬೇರೆ ಬೇರೆ ಸಾಹಿತ್ಯ ಇರ್ಬೋದು, ಆದರೆ ನಮಗೆ ಅದು ಅದರಿಂದ ಹಿಂದಿ ಹೇರಿಕೆ ಯಾವುದೇ ಕಾರಣಕ್ಕೆ ಒಪ್ಪಕ್ಕಾಗಲ್ಲ. ಸೊ ಕನ್ನಡದಲ್ಲಿ ಭಾಳ ದೊಡ್ಡ ಹೋರಾಟಗಳಾಗ್ತಾಯಿದೆ, ಭಾಳ ನಾವು ಭಾಷೆಯ ಒಂದು ರೀತಿಯ ಒಂದು ಒಕ್ಕೂಟದ ವ್ಯವಸ್ಥೆ ಉಳಿಸೋಕ್ಕೆ ನಮ್ಮ ಹೋರಾಟ. ನಾವು ಕನ್ನಡದ ಪರ ಅನ್ನೋಕ್ಕೆ ಇದು ನಮ್ಮದೇನು ಒಂದು ವ್ಯಾಮೋಹ ಅಲ್ಲ, ಮಾತೃಭಾಷೆ. ನಾವು ಒಂದು ಭಾಷೆಯ ನಾಡು ಭಾಷೆಯ ಪ್ರಾದೇಶಗಳನ್ನು ಕಟ್ಟಿರೋದು ನಾವು ಭಾರತದ ಕಲ್ಪನೆ ನಾವು ಉಳಿಸ್ತಾ ಇದ್ದೀವಿ. ಹಿಂದಿ ಹೇರಿಕೆ ನಮಗೆ ಬೇಕಾಗಿಲ್ಲ. ಸೊ ಈ ನಿಟ್ಟಿನಲ್ಲಿ ಭಾಳ ಜನ ರಾಜಕಾರಣಿಗಳು ಮಾತಾಡಿದ್ದಾರೆ, ಭಾಳ ಜನ ಬೇರೆ ಬೇರೆಯವರು ಮಾತಾಡಿದ್ದಾರೆ, ಸಿನಿಮಾದವರು ಮಾತಾಡಿದ್ದಾರೆ. ನಮಗೊಂದು ಕುಮಾರಸ್ವಾಮಿಯವರು ಮಾತಾಡೋದು ಕೇಳಿದ್ದೀನಿ, ನಮಗೆ HT ಕುಮಾರಸ್ವಾಮಿ ಅವರು ಕೂಡ ಹಿಂದಿ ಹೇರಿಕೆ ವಿರುದ್ಧ ಮಾತಾಡ್ತಾರೆ. ಆದರೆ ಅವರ ಅಧಿಕಾರದಲ್ಲಿ ಇದ್ದಾಗಲೇ 1,000 ಇಂಗ್ಲೀಷ್ ಸ್ಕೂಲ್ಸ್, ಇಂಗ್ಲೀಷ್ ಮೀಡಿಯಂ ಶಾಲೆಗಳು ತಂದಿದ್ದಾರೆ. ಸೊ ನಿಜವಾಗ್ಲೂ ಅವರಿಗೆ ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತ ನಮ್ಮ ಪ್ರಶ್ನೆ ಬರುತ್ತೆ. ಇಂಗ್ಲೀಷಿಗೆ ನಾವು ಗುಲಾಮರಾಗೋ ಪ್ರಶ್ನೆ ಇಲ್ಲ, ಕನ್ನಡಕ್ಕೆ ನಾವು ದೊಡ್ಡ ಮಟ್ಟಕ್ಕೆ ಕನ್ನಡಕ್ಕೆ ನಾವು ಒಂದು ಗೌರವ ಕೊಡಬೇಕು, ಕನ್ನಡಕ್ಕೆ ಒಂದು ಆರ್ಥಿಕ ಒಂದು ಅದಕ್ಕೆ ಆರ್ಥಿಕ ಬೆಲೆ ಜಾಸ್ತಿ ಕೊಡಬೇಕು, ಅದಕ್ಕೆ ಘನತೆ ಜಾಸ್ತಿ ಕೊಡಬೇಕು. ಎಲ್ಲ ರೀತಿಯ ಶಿಕ್ಷಣದಲ್ಲೂ ಕನ್ನಡಕ್ಕೆ ನಾವು ಬೆಲೆ ಕೊಡಬೇಕು ಹೊರತು ನಾವು ಈ ರೀತಿ ಹಿಂದಿಗಾಗಿರ್ಬೋದು ಇಂಗ್ಲೀಷಿಗೂ ಗುಲಾಮರಾಗೋದ್ರ ಅರ್ಥ ಇದೆ.